ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನಾನು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ. ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಬದುಕು ಬಂಗಾರ. ತಾಕಿಹುದು ಎನ್ನೆದೆಗೆ ನಿನ್ನಯ ಸವಿನುಡಿ, ಹಿತವಾಗಿ ನಯವಾಗಿ ನೆಲೆ ನಿಂತಿದೆ ಮನದಡಿ. ಮನಹಕ್ಕ ಮಾತುಗಳು ಮಾಡುತ್ತಿಹವು ಮೋಡಿ, ಆಗುವೆವು ನಾವಿಬ್ಬರು ನಲುಮೆಯ ನವಜೋಡಿ. ಪ್ರಾಕೃತಿಕ ಸೌಂದರ್ಯದ ಮಧುವಣಗಿತ್ತಿಯ ಮನಸವಳೆ, ಕುಸುಮದುಯ್ಯಾಲೆಯೊಳು ಕುಳ್ಳಿರಿಸಿ ತೂಗುವವಳೆ. ಜನ್ಮ ಜನ್ಮಕ್ಕೂ ಒಲವ ಧಾರೆಯನ್ನು ಹರಿಸುವವಳೆ, ನಿನ್ನ ಸ್ಮರಿಸದೇ ಇಲ್ಲ ನನಗೆ ನಾಳೆ. ಮುಕ್ತಿಗೆ ಅಣಿಗೊಳಿಸುವ ಸೈದ್ಧಾಂತಿಕ ಸ್ಪರ್ಶವಿದೆ, ದೃಷ್ಟಿಯಲ್ಲೇ ಗಮನ ಸೆಳೆವ ಗಮನಾರ್ಹ ಪ್ರೀತಿ ಇದೆ. ಸ್ಪಷ್ಟ ಆಲೋಚನೆಯಲ್ಲಿ ಬದುಕಿನ ಬಂಡಿ ಇದೆ, ತಾಳ್ಮೆಯ ನಡೆಯಲ್ಲಿ ಬದುಕು ಬಂಗಾರವಾಗಲಿದೆ. ಮರುಹುಟ್ಟು ಕೊಡುವ ಜನ್ಮ ಜನ್ಮಾಂತರದ ಒಡತಿಯೇ, ಸುಸಂಸ್ಕಾರವ ತೋರಿದ ಬದುಕಿನ ಪ್ರಣತಿಯೇ. ಸ್ವಂತಿಕೆಯ ಹುಟ್ಟಿಸಿದ ಆತ್ಮವಿಶ್ವಾಸದ ಅವತಾರವೇ, ನಿನ್ನ ಮನಸ್ಸಿನಾಳವ ಅರಿಯದಿರೆ ಅದು ನ್ಯಾಯಸಮ್ಮತವೇ. ಹುಚ್ಚು ನಶೆಯ ಇಳಿಸಿದ ಅಂತರಂಗದ ದೇವತೆ, ಚಟುವಟಿಕೆಯಳು ತೊಡಗಿಸಿದ ಚತುರೆ ಚಾಣಾಕ್ಷೆ. ನನ್ನ ಬದುಕಿಗೆ ಭಾಗ್ಯವಾಗಿ ನೀ ದೊರೆತೆ, ನನ್ನ ಬದುಕಿಗೆ ಭಾಗ್ಯವಾಗಿ ನೀ ದೊರೆತೆ. ಸರ್ವಸ್ವವೂ ನಿನ್ನಿಂದ ಎಂಬುದ ನಾನರಿತೆ, ಸರ್ವಸ್ವವೂ ನಿನ್ನಿಂದ ಎಂಬುದ ನಾನರಿತೆ. ಧನ್ಯವಾದಗಳು. ನನ್ನ ಈ ಸ್ವರಚಿತ ಕವನ ವಾಚನ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.